हेलो स्टूडेंट्स वेलकम टू साई स्टडी सर्कल इवत्तु ई वीडियो माडोदक्के ओंदु ओळ्ळे रीजन इदे याके अंत हेळिद्रे नम्मत्र श्री देवराज अरस इंस्टिट्यूट आफ् मैनेजमेंट दोड्डबळ्ळापुर ई कॉलेजल्लि अडमिशन्स ओपन आगिदे एमबीए गे मत्ते एमकॉम गे सो यार्यार इंट्रेस्ट इदे ई केळिदे कोट्टिरतक्कंत नंबर अल्लि नीवु कांटाक्ट माडबहुदु ಇಲ್ಲಿ ಎರಡನೇ ನಂಬರ್ ನಂದೇ ಇದೆ ಬೇಕಾದ್ರೆ ನನಗೂ ಫೋನ್ ಮಾಡಬಹುದು ಮೆಸೇಜ್ ಮಾಡಬಹುದು ಸರ್ ಏನ್ ಸರ್ ಬೆಂಗಳೂರಲ್ಲಿ ಇಲ್ಲದೆ ಇರೋ ಕಾಲೇಜಸ್ ದೊಡ್ಡಬಳ್ಳಾಪುರದಲ್ಲಿ ಏನಂತ ಸ್ಪೆಷಲ್ ಅಂತ ಕೇಳಬಹುದು ಸರ್ ವೆರಿ ಸಿಂಪಲ್ ಆಗಿ ಹೇಳ್ತೀನಿ ದೊಡ್ಡ ದೊಡ್ಡ ಕಾಲೇಜಸ್ ಎಂಬಿಎ ಕಾಲೇಜಸ್ ಇದೆ ಅಲ್ಲಿ ನಿಮಗೆ ಪ್ಲೇಸ್ಮೆಂಟ್ ಇದೆ ಅಂತ ಹೇಳ್ತಾರೆ ಆ ಒಂದು ಆಡ್ ಆನ್ ಕೋರ್ಸಸ್ ಕೊಡ್ತೀವಿ ಈ ಆಡ್ ಆನ್ ಕೋರ್ಸ್ ಕೊಡ್ತೀವಿ ಅದರ ಕಾಸ್ಟ್ ಇಷ್ಟು ಇದರ ಕಾಸ್ಟ್ ಇಷ್ಟು ಅಂತ ಹೇಳಿ ನಿಮ್ಮ ಹತ್ರ 3 ಲಕ್ಷ 4 ಲಕ್ಷ 5 ಲಕ್ಷ 6 ಲಕ್ಷ 10 ಲಕ್ಷದವರೆಗೂ ತಗೊಳ್ತಾರೆ ಆದ್ರೆ ಎಂಡ್ ಆಫ್ ದ ಸೆಮಿಸ್ಟರ್ ಅಲ್ಲಿ ಅಥವಾ ಎಂಡ್ ಆಫ್ ದ ಕೋರ್ಸ್ ಆದ್ಮೇಲೆ ನೀವು ಕೆಲಸನ ನೀವೇ ಹುಡುಕಿಕೊಳ್ಳಬೇಕಾಗುತ್ತೆ ಹಾಗೆ ಆಡ್ ಆನ್ ಕೋರ್ಸ್ ಏನಂತ ಹೇಳಿರ್ತಾರೆ ಅದು ಏನೋ ಒಂದು ನಾಮಕಾವಸ್ಥೆ ಮಾಡಿ ಬಿಸಾಕ್ಬಿಡ್ತಾರೆ ಸೊ ಇದೆಲ್ಲ ಕಾರಣಗಳಿಂದ ಇಲ್ಲಿ ನಮಗೆ ಈ ದೇವರಾಜ ಅರಸ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಈ ಕಾಲೇಜಲ್ಲಿ ನಿಮಗೆ ಎಂಬಿಎಗೆ ಒಂದು ಸ್ಪೆಷಲ್ ಫೋಕಸ್ ಕೊಡ್ತಾರೆ ಏನದು ಅಂದ್ರೆ ಸರ್ ಪ್ರತಿ ಸೆಮಿಸ್ಟರ್ಗೂ ಒಂದು ಆಡ್ ಆನ್ ಕೋರ್ಸ್ ಕಂಪಲ್ಸರಿ ಆಗಿ ಕೊಡ್ತಾರೆ ರೀಸೆಂಟ್ ಆಗಿ ಇವರು ಸ್ಟಾಕ್ ಬ್ರೋಕಿಂಗ್ ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ನೀವು ಟ್ರೇಡಿಂಗ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದು ಫ್ರೀ ಆಗಿ ಸುಮಾರು 20-30 ಕ್ಲಾಸಸ್ ಅನ್ನ ಮಾಡ್ತಾ ಇದ್ದಾರೆ ಓಕೆನಾ ಅದೊಂದೇ ಅಲ್ಲ ನಿಮಗೆ ಇಂಗ್ಲಿಷ್ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ ಇರುತ್ತೆ ಹಾಗೆ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ಬೇಕು ಅದನ್ನು ಕೂಡ ಕೊಡ್ತಾರೆ ಸೊ ಹಾಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತಾರೆ ತುಂಬಾ ಒಳ್ಳೆ ಹೇಳಿದ ಮಾತನ್ನ ಉಳಿಸ್ಕೊಳ್ತಾರೆ ಹಾಗೆ ಈ ಒಂದು ಸಂಸ್ಥೆ ಬಂದು ಒಂದು ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಇಲ್ಲಿ ಬೇಕಾದಷ್ಟು ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ ಈ ಕಾಲೇಜ್ ಇರೋದೇ ಸ್ಟೂಡೆಂಟ್ಸ್ ಇಂದ ಸ್ಟೂಡೆಂಟ್ಸ್ ಗೋಸ್ಕರನೇ ಇರ್ತಕ್ಕಂಥದ್ದು ಯಾವುದೇ ಲಾಭ ಪ್ರಾಫಿಟ್ ಅನ್ನ ಅಪೇಕ್ಷಿಸಿ ಈ ಕಾಲೇಜು ನಡೆಸ್ತಾ ಇಲ್ಲ ಸೊ ಹಾಗಾಗಿ ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ನನ್ನ ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ ಈ ಕಾಲೇಜಲ್ಲಿ ತುಂಬಾ ಒಳ್ಳೆ ಟೀಚರ್ಸ್ ಇದ್ದಾರೆ ಒಳ್ಳೆ ಪಾಠ ಮಾಡ್ತಾರೆ ಹಾಗೆ ಒಳ್ಳೆ ಟ್ರೈನಿಂಗ್ ಫೆಸಿಲಿಟೀಸ್ ಇದೆ ಪ್ರತಿಯೊಂದು ಫೆಸಿಲಿಟೀಸ್ ಕೂಡ ಇದೆ ಪ್ರತಿ ಒಂದು ಕ್ಲಾಸ್ ರೂಮ್ ನಲ್ಲೂ ಕೂಡ ನಿಮಗೆ ಸ್ಮಾರ್ಟ್ ಬೋರ್ಡ್ ಫೆಸಿಲಿಟಿ ಇರುತ್ತೆ ಎಲ್ಲಾ ಪ್ರೊಫೆಸರ್ಸ್ ಏನೋ ಆ ಒಂದು ಸ್ಮಾರ್ಟ್ ಟಿವಿನಲ್ಲಿ ಒಂದು ಸ್ಮಾರ್ಟ್ ಬೋರ್ಡ್ ಅಲ್ಲಿ ನಿಮಗೆ ಪಾಠ ಮಾಡ್ತಾರೆ ಹಾಗೆ ಅನೇಕ ರೀತಿಯಾಗಿರ್ತಕ್ಕಂಥ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇರುತ್ತೆ ಇದು ಎಂಬಿಎಗೆ ಸಂಬಂಧಪಟ್ಟರು ಯಾರ್ಯಾರು ಪಿಜಿಸಿಇಟಿ ಕಟ್ಟಿದ್ದೀರಾ ಅವರೆಲ್ಲರೂ ಯಾರು ಎಲ್ಲಿರೋರು ಸರ್ ದೊಡ್ಡಬಳ್ಳಾಪುರ ಬೆಂಗಳೂರಿಂದ ದೂರ ಅಲ್ವಾ ಅಂತ ಹೇಳಿದ್ರೆ ಸರ್ ಯಲಹಂಕಲ್ಲಿ ಇರ್ತಕ್ಕಂಥವ್ರಿಗೆ ಹಾಗೆ ಗೌರಿಬಿದನೂರಲ್ಲಿ ಇರ್ತಕ್ಕಂಥವ್ರಿಗೆ ತೊಂಡೇಬಾವಿ ಚಿಕ್ಕಬಳ್ಳಾಪುರ ತುಮಕೂರು ಓಕೆನಾ ದಾಬಾಸ್ಪೇಟೆ ಈ ಒಂದು ಪ್ಲೇಸಸ್ ಇಂದ ಈಸಿಯಾಗಿ ಬರಬಹುದು ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಯಾರ್ಯಾರು ಗೌರಿಬಿದನೂರಿಂದ ಬರ್ತಾರೆ ಗೌರಿಬಿದನೂರು ತೊಂಡೇಬಾವಿ ಈ ತರದ ಅಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕಾಲೇಜ್ ಬಸ್ ಫೆಸಿಲಿಟಿ ಕೂಡ ಇದೆ ಸರ್ ನಮಗೆ ತುಂಬಾ ದೂರದಲ್ಲಿದ್ದೀವಿ ಸರ್ ನಮಗೆ ದಿನ ಓಡಾಡಲಿಕ್ಕೆ ಆಗಲ್ಲ ಹಾಸ್ಟೆಲ್ ಫೆಸಿಲಿಟಿ ಏನಾದ್ರೂ ಇದೆಯಾ ಅಂದ್ರೆ ಎಸ್ ಸೆಪರೇಟ್ ಆಗಿ ಬಾಯ್ಸ್ ಗೊಂದು ಹಾಸ್ಟೆಲ್ ಮತ್ತೆ ಗರ್ಲ್ಸ್ ಗೊಂದು ಹಾಸ್ಟೆಲ್ ಇದೆ ಸರ್ ನಾವು ಕ್ಯಾಟಗರಿನಲ್ಲಿ ಬರ್ತೀವಿ ಸರ್ ನಮ್ಗೆ ಫ್ರೀ ಹಾಸ್ಟೆಲ್ ಬೇಕು ಅಂದ್ರೆ ಕಾಲೇಜ್ ಎದುರುಗಡೆನೆ ನಿಮ್ಗೆ ಗವರ್ನಮೆಂಟ್ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ ಸೊ ಹಾಗೆ ಸರ್ ನಾನು ಸ್ಪೋರ್ಟ್ಸ್ ತುಂಬಾ ಚೆನ್ನಾಗಿ ಆಡ್ತೀನಿ ಸರ್ ಅಂದ್ರೆ ಈ ಒಂದು ಸಂಸ್ಥೆಯಲ್ಲಿ ಮೊದಲು ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ಸ್ಪೋರ್ಟ್ಸ್ಗೆ ತುಂಬಾ ಒಳ್ಳೆ ಸ್ಪೋರ್ಟ್ಸ್ಗೆ ಕೊಡ್ತಾರೆ ಹಾಗೆ ಕ್ಯಾಂಪಸ್ ಸುಮಾರು 120-130 ಎಕರೆ ಜಮೀನಲ್ಲಿ ದೊಡ್ಡದ ಕಾಲೇಜ್ ಅನ್ನ ಕಟ್ಟಿದ್ದಾರೆ ಎಲ್ಲ ಆಲ್ ರೌಂಡ್ ಡೆವಲಪ್ಮೆಂಟ್ಗೆ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು ಎಂಬಿಎಗೆ ಸಂಬಂಧಪಟ್ಟರು ಸರ್ ನೀವು ಕೇಳಬಹುದು ಸರ್ ಎಂಬಿಎ ಎಷ್ಟು ಚಾರ್ಜ್ ಮಾಡ್ತಾರೆ ಸರ್ ಅಂತ ಹೇಳಿ ನೋಡಿ ಪಿಜಿಸಿಇಟಿ ಮುಖಾಂತರ ಬಂದ್ರೆ ನಿಮ್ಗೆ ಏನ್ ಗವರ್ಮೆಂಟ್ ಫೀಸ್ ಇದೆಯೋ ಆ ಗವರ್ಮೆಂಟ್ ಫೀಸ್ ಅನ್ನೇ ತಗೊಳ್ತಾರೆ ಸರ್ ನಾವು ಪಿಜಿಸಿಇಟಿ ಕಟ್ಟಿಲ್ಲ ಮ್ಯಾನೇಜ್ಮೆಂಟ್ ಸೀಟ್ ಬರ್ತಾ ಇದೀವಿ ಅಂತ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಸೀಟ್ಗೆ ಸಾಯಿ ಸ್ಟಡಿ ಸರ್ಕಲ್ ಇಂದ ಬಂದ್ರೆ ನಿಮಗೆ ಸುಮಾರು 50,000 ರೂಪಾಯಿ ಅಷ್ಟು ಸ್ಕಾಲರ್ಶಿಪ್ ಅನ್ನ ಮೊನ್ನೆ 25-30,000 ಅಂತ ಹೇಳಿದ್ವಿ
ಮ್ಯಾನೇಜ್ಮೆಂಟ್ ನವರು ಇಲ್ಲ ಸರ್ ಇನ್ನೂ ಒಂದು 20,000 ಜಾಸ್ತಿ ಕೊಡ್ತೀವಿ ನಮಗೆ ಒಳ್ಳೆ ವಿದ್ಯಾರ್ಥಿಗಳು ಬೇಕು ನಿಮ್ಮತ್ರ ಕಲ್ತಿರತಕ್ಕಂತ ಸ್ಟೂಡೆಂಟ್ಸ್ ಬೇಕು ಅಂತ ಹೇಳಿದಕ್ಕೆ MBA ಗೆ ಸುಮಾರು 50,000 ರೂಪಾಯಿ ಅಷ್ಟು ಸ್ಕಾಲರ್ಶಿಪ್ ಅನ್ನು ಕೂಡ ಕೊಡಿಸ್ತಾ ಇದೆ ಸೋ ಇದರ ಒಂದು ಒಳ್ಳೆಯ ಸದ್ ಉಪಯೋಗವನ್ನ ಪಡೆಯಿರಿ ಅಂತ ಹೇಳ್ತಾರೆ ಹಾಗೆ ಎಂಕಾಮ್ ಕೂಡ 2024 25 ರಲ್ಲಿ ನಿಮಗೆ ಅಡ್ಮಿಷನ್ ಗೆ ಓಪನ್ ಆಗಿದೆ ಸರ್ ಎಂಕಾಮ್ ಮಾಡೋದರಿಂದ ಏನು ಸರ್ ಪ್ರಯೋಜನ ಅಂದ್ರೆ ಎಂಕಾಮ್ ಇಂದ ನೀವು ಎಲ್ಲಾ ಒಳ್ಳೊಳ್ಳೆ ಕಾರ್ಪೊರೇಟ್ ಕಂಪನಿಗಳಿಗೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಾಗ್ಲಿ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಾಗ್ಲಿ ಈಸಿಯಾಗಿ ನಿಮಗೆ ಕೆಲಸ ಸಿಗುತ್ತೆ ಸರ್ ನಾವು ಯೂನಿವರ್ಸಿಟಿಗೆ ಅಪ್ಲೈನೇ ಮಾಡಿಲ್ಲ ಸರ್ ಅಂದ್ರೆ ಮ್ಯಾನೇಜ್ಮೆಂಟ್ ಸೀಟ್ ಗೆ ಯಾರು ಬರಬೇಕು ಅಂತ ಅನ್ಕೊಂಡಿದ್ರಾ ಬಂದ್ರೆ ಅವರಿಗೆ ಗವರ್ನಮೆಂಟ್ ಫೀಸ್ ಅಲ್ಲೇ ಸೀಟ್ ಅನ್ನು ಕೊಡಿಸತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಬನ್ನಿ ಎಂಕಾಮ್ಗೂ ಓಪನ್ ಇದೆ MBAಗೂ ಇದೆ ಇನ್ ಕೆಲವರು ವಿದ್ಯಾರ್ಥಿಗಳು ಕೇಳ್ತಾರೆ ಸರ್ MBA ಯಾವ ಯೂನಿವರ್ಸಿಟಿಯಲ್ಲಿ ಅಫಿಲಿಯೇಟೆಡ್ ಆಗಿದೆ ಸರ್ MBA ಬ್ಯಾಂಗ್ಲೂರ್ ನಾರ್ತ್ ಯೂನಿವರ್ಸಿಟಿನಲ್ಲಿ ಅಫಿಲಿಯೇಟ್ ಆಗಿದೆ ಇವರದು ಇನ್ನೂ ಒಂದಿದೆ ಶ್ರೀ ಜಾಲಪ್ಪ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಹೇಳಿ ಅಲ್ಲಿ BTU MBA ಕೂಡ ಇರುತ್ತೆ ನೀವು ಬಂದು ಈ ನಂಬರ್ ಫೋನ್ ಮಾಡಿದ್ರೆ ನಿಮಗೆ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ MBA ಬೇಕಾ BTU ಬೇಕಾ ಯಾವ ಬೇಕಾದರೂ ಸೇರ್ಕೊಳ್ಬಹುದು ಸೊ ಇಲ್ಲಿ ದಯವಿಟ್ಟು ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ ಇದು ಬಿಟ್ಟು ಇನ್ನೂ ಬಹಳಷ್ಟು ಫೀಚರ್ಸ್ ಒಳ್ಳೆ ಒಂದು ಫೀಚರ್ಸ್ ಇದಾವೆ ಕಾಲೇಜಲ್ಲಿ ಬಂದು ನೀವು ಒಂದ್ಸರಿ ವಿಸಿಟ್ ಮಾಡಿ ಕ್ಯಾಂಪಸ್ ಟೂರ್ಗೆ ಬನ್ನಿ ಬಂದಾಗ ಅಲ್ಲಿನ ಕೌನ್ಸಿಲರ್ಸ್ ನಿಮಗೆ ಸರಿಯಾಗಿರ್ತಕ್ಕಂತ ರೀತಿಯಲ್ಲಿ ಕೌನ್ಸಿಲಿಂಗ್ ಮಾಡ್ತಾರೆ ಅಲ್ಲಿ ಪ್ರಾಂಶುಪಾಲರು ಡಾಕ್ಟರ್ ನಾಗರಾಜ್ ಸರ್ ಅಂತ ಹೇಳಿ ಅವರು ಕೂಡ ತುಂಬಾ ಒಳ್ಳೆ ವ್ಯಕ್ತಿ ಅವರು MBAಗೆ ಹೆಡ್ ಆಗಿದ್ದಾರೆ ಪ್ರಿನ್ಸಿಪಲ್ ಆಗಿದ್ದಾರೆ ನಿಮಗೆ ಒಳ್ಳೆ ಗೈಡೆನ್ಸ್ ಅನ್ನ ಕೊಡ್ತಾರೆ ನನ್ನ ಹೆಸರು ಸಾಯಿ ಸ್ಟಡಿ ಸರ್ಕಲ್ ಶ್ರೀನಾಥ್ ಸರ್ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಒಂದು ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾರೆ ಒಂದು ಒಳ್ಳೆ ಪ್ರಯಾರಿಟಿ ಇರುತ್ತೆ ನಿಮಗೆ ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರಿಗೆ ಅಡ್ಮಿಷನ್ ಆಗಬೇಕು MBAಗೆ MCOMಗೆ ಅನ್ಕೊಂಡಿದ್ದೀರಾ ಅವರೆಲ್ಲ ಈ ಕೂಡಲೇ ಈ ನಂಬರ್ಗೆ ಫೋನ್ ಮಾಡಿ ಓಕೆನಾ ನಿಮ್ಮ ಕ್ಯಾಂಪಸ್ ಟೂರ್ಗೆ ಅಥವಾ ಕ್ಯಾಂಪಸ್ ಗೆ ಬರ್ತಕ್ಕಂತ ಒಂದು ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಇನ್ನ ಒಂದೇ ಒಂದು ಪಾಯಿಂಟ್ ಇದೆ ಯಾರ್ಯಾರು MBA ರೆಗ್ಯುಲರ್ ಆಗಿ ಅಲ್ಲ ಸರ್ ನಾನು ಕರೆಸ್ಪಾಂಡೆನ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ನೋಡಿ ಕರೆಸ್ಪಾಂಡೆನ್ಸ್ ಮಾಡ್ತಕ್ಕಂತ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಹತ್ರ ಅವಕಾಶ ಇದೆ ಬಟ್ ಈ ಒಂದು ಇನ್ಸ್ಟಿಟ್ಯೂಟ್ ಅಲ್ಲ ಬೇರೆ ಇನ್ಸ್ಟಿಟ್ಯೂಟ್ ಅಲ್ಲಿ ಅಥವಾ ಬೇರೆ ಯೂನಿವರ್ಸಿಟಿನಲ್ಲಿ ನಾವು ಕರೆಸ್ಪಾಂಡೆನ್ಸ್ ಅನ್ನ ನಿಮಗೆ ಅರೇಂಜ್ಮೆಂಟ್ ಮಾಡಿಕೊಡ್ತೀವಿ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು ಬಟ್ ಒಂದು ಒಳ್ಳೆ ಯೂನಿವರ್ಸಿಟಿಯಿಂದ MBA ಕರೆಸ್ಪಾಂಡೆನ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಆನ್ಲೈನ್ MBAಸ್ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ ಆನ್ಲೈನ್ MBAಸ್ ನೂರ ಪರ್ಸೆಂಟ್ ಅಷ್ಟು ಯಾವುದೇ ನಾಲೆಡ್ಜ್ ಅನ್ನ ನೀವು ಪಡೆಯೋದಿಲ್ಲ ಅದು ಸುತಾರಾಮ್ ವೇಸ್ಟ್ ಅಂತ ಹೇಳಬಹುದು ಥ್ಯಾಂಕ್ ಯು ಸೋ ಮಚ್